ನರೇಂದ್ರ, ಆ ಧರ್ಮನನ್ನು ಮನೆಯವರಿಗೆ ಕರೆಸಿ ಕೈ ತುಂಬ ಹಣ ಕೊಡಲು ಹೋದರೆ ನಿರಾಕರಿಸಿ ಹೋಗಿರುವಲ್ಲ, ಅವನೆಷ್ಟಿರಬೇಕು ಸೊಕ್ಕು? ಸೊಕ್ಕು ಅವನದಲ್ಲ ಅರ್ಜುನ, ಅವನು ಸಾಕು ತಮ್ಮನ್ನಾಗದು. ಏನಗ ದೊರೆ ಎಂದಿರುವ ನನ್ನ ಸ್ನೇಹಿತನ ಎದುರು ತಲೆ ಎತ್ತು ನಿಲ್ಲುವ ಶಕ್ತಿ ಬಂದ ಮಗನೇ ನಿನಗೆ. ಶಕ್ತಿಯನ್ನು ಕುಕ್ಕಿಸಬೇಕಾದರೆ ಆ ಧರ್ಮನ ಕಣ್ಣಲ್ಲಿ ಹರಿಸಬೇಕು ಕಣ್ಣೀರಿನ ಒಳೆ ಉಕ್ಕಿ ಹರಿದಾಗಲೇ ತಿಳಿಯುವುದು ಆ ಬಡ ಭಿಕಾರಿಗಳ ಪ್ರವಾದ ಭೀತಿ ಅಂತ. ನೀನು ಹೇಳುವ ಮಾರ್ಗ ಸರಿದೆ ಅರ್ಜುನ, ಆದರೆ ಈ ಆಟದಲ್ಲಿ ನಾವು ಸೋಲಬಾರದು. ಗೆಲುವಿನ ಮಾರ್ಗ ನೀನು ಹೇಳು, ಗೆಲ್ಲುವವನು ನನ್ನದ. ಹೇಳುತ್ತೇನೆ ಗೆಳೆಯ, ಈಗಾಗಲೇ ಅವನಿಗೆ ಸಾಕಷ್ಟು ಅದೇ ನೆಪ ಮಾಡಿಕೊಂಡು ಆ ಧರ್ಮನಿಗೆ ತಕ್ಕ ಪಾಠ ಕಲಿಸಬೇಕು. ನೀನು ಹೇಳುವ ಮಾರ್ಗ ಸರಿದೆ ಅರ್ಜುನ, ಆದರೆ ಅಪಾಯವನ್ನು ಮೇಲೆ ಎಳೆದುಕೊಳ್ಳುವ ಸಾಹಸಕ್ಕೆ ಆಗಿದ್ದೇವೆ ಅನಿಸುತ್ತದೆ. ಇದೇನು ನರೇಂದ್ರ, ಅಪಾಯ ಬರದಂತೆ ಉಪಾಯ ಎಣಿಯುವ ಚಾಣಕ್ಷ ನಾನಿರಬೇಕಾದ ನಿನಗೆ ಭಯವೇ? ನರೇಂದ್ರನ ಮುಂದೆ ಭಯ ಗೆಲ್ಲುವುದು ನನಗೆ ಗೊತ್ತಿಲ್ಲ. ನಾನೇ ಒಬ್ಬ ಭೂತ, ನಾನೇ ಭಗವಂತ. ಇದು ಬುದ್ಧಿವಂತರ ಮಾತು ನರೇಂದ್ರ. ಇಂದಿನ ಸನ್ನಿವೇಶ ಧರ್ಮಂದಾದರೆ ಮುಂದಿನ ಸನ್ನಿವೇಶ ನಮ್ಮಿಬ್ಬರದು. ಅರ್ಜುನ, ಮೊದಲ ಧರ್ಮನನ್ನು ಎಳೆದು ತಂದಾಕು ನನ್ನ ಅರಮನೆಗೆ. ಅದರ ಚಿಂತೆ ಬಿಡು ನರೇಂದ್ರ, ಆ ವ್ಯವಸ್ಥೆ ನಾನು ಮಾಡ್ತೇನೆ. ನರೇಂದ್ರ, ನಾನಿನ್ನು ಫ್ಯಾಕ್ಟ್ರಿ ಕಡೆ ಹೋಗಿ ಬರುತ್ತೇನೆ. ಅಲ್ಲಿಯ ತನಕ ಅವರಿಗೆ ಉಳಿಗಾಲವೇ ಇಲ್ಲ. ಹಾಗೆ ಮಾಡುತ್ತೇನೆ, ನೀನು ಹೋಗು. ಓಹೋ, ಇಲ್ಲಿ ಹೋದವರು ನನ್ನ ಮಾವ ಅಂತಾನೆ ಕಾಣುತ್ತೆ. ನೋಡೋಣ ಇಲ್ಲಿ ಯಾರು ನಿಂತಿದ್ದಾರೆ, ಅವರನ್ನೇ ಕೇಳೋಣ. ನಾನು ಯಾರಂತ ಗೊತ್ತಾಗಲಿಲ್ಲವ ಬಾಲೆ. ತಾವು ಯಾರೆಂದು ಹೇಳಿದರೆ ತಾನೇ ಗೊತ್ತಾಗೋದು. ಅದು ಸರಿ, ನನ್ನ ಹೆಸರು ನರೇಂದ್ರ. ದೇವರಿಗಿರಿಯ ಅಗರ್ಭ ಶ್ರೀಮಂತ ನರೇಂದ್ರನವರೇ, ಈಗ ಇಲ್ಲಿಂದ ಹೋದರಲ್ಲ, ಅವರು ಯಾರು ಅಂತ ಹೇಳ್ತೀರಾ? ಅವನು ನನ್ನ ಗೆಳೆಯ ಅರ್ಜುನ್ ಅಂತ. ಅವನ ಪರಿಚಯ ನಿನಗಿದೆ? ಹಾಗೇನಿಲ್ಲ, ಸುಮ್ಮನೆ ಕುತೂಹಲದಿಂದ ಕೇಳಿದೆ ಅಷ್ಟೇ. ನಾನೀಗ ಹೋಗಿ ಬರುತ್ತೇನೆ, ಬಾಯ್. ಸ್ವಲ್ಪ ತಡೆಯಂడి, ನನ್ನ ಕನಸಿನ ಕನ್ಯೆ. ಹೋಗುವ ಮೊದಲು ಈಡೇರಿಸು ನನ್ನ ಆಸೆಯನ್ನೇ. ಓಹೋ, ಏನು ಈ ನಿಮ್ಮ ಮಾತಿನ ದಾಟಿ ಬೇರೆ ಆಗುತ್ತಿದೆಯಲ್ಲ. ದಾರಿ ತಪ್ಪುತ್ತಿದೆ. ಸರಿ ದಾರಿಗೆ ಬರಬೇಕಾದ್ರೆ ನೀನು ನನ್ನನ್ನು ಸೇರಬೇಕು. ಇಲ್ಲವಾದರೆ ಈ ಗುಡ್ಡ ಗಾಡಿನ ಪ್ರದೇಶದಲ್ಲಿ ಅಡ್ಡ ದಾರಿ ಹಿಡಿದು ಈಡೇರಿಸಿಕೊಳ್ಳೆ ನನ್ನ ಮನದ ಆಸೆಯನ್ನು. ಆ ನಿನ್ನ ಮನದಾಸೆ ಈಡೇರುವುದು ಕನಸಿನ ಮಾತು. ನಾನು ಧನವಂತ ಧನರಾಜನ ಮಿಲ್ ಮ್ಯಾನೇಜರ್ ಕವಿತಾ ಅಂತ. ಕವಿತಾ? ಮಾತಾ ಕಲಿಸಿದ ಮಮತೆಯನ್ನೇ ಮರೆತು ಪಿತಾ ಕಲಿಸಿದ ಕೆಟ್ಟ ಕೆಲಸಗಳನ್ನು ರೂಢಿಸಿಕೊಂಡು ನಾನು ನಡೆಸಿರುವೆ ಜಾತ. ಹೀಗಿರುವಾಗ ಆ ನಿನ್ನ ಧನವಂತ ಧನರಾಜ್ ಕೈಯಲ್ಲೇ ಕೂತ ನಿಮ್ಮಂತ ಸುಂದರಿಯರನ್ನು ಆಳಲು ಜನ್ಮ ಕಟ್ಟಿದ್ದಾನೆ ಆ ನನ್ನ ಜನ್ಮದಾತ. ಹೇ ಕವಿತಾ, ಇಂಥ ಹೊತ್ತಿನಲ್ಲಿ ಮಾತಿಗೆ ಮೆರಗಾಗಬೇಡ. ನಡೆಯಲಿ ನಮ್ಮಿಬ್ಬರ ಪ್ರೇಮ ಕಥಾ. ದೂರ ಸರಿದಿಂತು ಮಾತನಾಡೋ ದುರಾತ್ಮ. ನಿನಗೆ ಜನ್ಮ ಕೊಟ್ಟವನು ತಪ್ಪು ದಾರಿ ತೋರಿಸಿದ್ದಾರೆ ಎಂದು ದಾರಿಯಲ್ಲಿ ಸಿಕ್ಕಳ ಜೊತೆ ಈ ರೀತಿ ಕಾಮದಾಸಿ ತೋರಿಸುವುದು ತಪ್ಪು. ಆ ದೇವರು ಎಂದಿಗೂ ನಿನ್ನನ್ನು ಕ್ಷಮಿಸುವುದಿಲ್ಲ. ಕವಿತಾ, ಬಡವರಿಗೆ ಭಿಕ್ಷೆ ಹಾಕಲೆಂದೇ ನಮ್ಮಂತ ಧನಿಕರನ್ನು ಸೃಷ್ಟಿಸಿದ್ದಾನೆ ಆ ದೇವರ. ಹೀಗಿರುವಾಗ
ಆ ದೇವರ ಹೆಸರೇಳಿ ಭಯ ಹುಟ್ಟಿಸಬೇಕೆನ್ನುವ ನಿನ್ನ ಹಠವನ್ನು ಮುರಿಬೇಕಾದರೆ ನನ್ನ ಮಾತನ್ನು ಸುಡಬೇಕು, ನಿನ್ನ ಶೀಲವನ್ನ. ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಈ ರೀತಿ ಕಾಮದಾಟಕ್ಕೆ ಕರಿತಾ ಇದೆಯಲ್ಲ, ನನಗೇನೋ ಮನೆಯಲ್ಲಿ ಅಕ್ಕ ತಂಗಿಯರು ಇದ್ದಾರೋ ಇಲ್ಲವೋ, ಪರಸ್ತ್ರೀಯರು ತಾಯಿಯ ಸಮಾನ ಎಂದು ತಿಳಿದುಕೊಂಡು ಜೀವನ ಮಾಡೋ ಮನೆ ಹಾಳ ಇದರ ಹಾಕುವರು ತಾಳಮೇಳ. ನಾನು ಹಾಕುವ ನಿನ್ನಂತ ಸುಂದರರಿಗೆ ಗಾಳ. ಅದಕ್ಕೆಂದ ನೀನೀಗ ನನಗೆ ಕೊಟ್ಟುವ ಬಿರುದು ಮನೆ ಹಾಳ. ಕವಿತಾ, ಇಂಥ ಹೊತ್ತಿನಲ್ಲಿ ನೀನು ಒಪ್ಪಿದರೆ ನಾನು ಕೊಡುವೆ ಜೀವನಕ್ಕಾಗುವಷ್ಟು ಜೋಳ. ಹಾರಾಡಿದರೆ ಅನುಭವಿಸುವ ಜೀವನ ಪೂರ್ತಿ ಜೋಳ. ನೀನು ಬಿಸಾಕುವ ಹಣಕ್ಕೆ ನಾನು ನಿನಗೆ ಮೈ ಒಪ್ಪಿಸಿದರೆ, ವಯಸ್ಸು ಹೋದ ಮೇಲೆ ನಾನು ಇದ್ದರೂ ಸತ್ತಂತೆಯೇ ಸರಿ. ನಾನು ಅವರ ಸಾಲಿಗೆ ಸೇರುವುದಕ್ಕೆ ಇಷ್ಟಪಡುವುದಿಲ್ಲ. ಜೀವ ಇರುವವರೆಗೂ ಈ ನಾಡಿನ ಹೆಮ್ಮೆಯ ಮಗಳಾಗಿ ಬಾಳುವೆ. ಹೆಮ್ಮೆಯ ಮಗಳಾಗಿ ಬಾಳುವೆ. ಹಣೆಯ ಮೇಲೆ ಕುಂಕುಮ ಮರೆಯಾಗುತ್ತಿದೆ, ನಿರನೆ ಮಿಂಚುತ್ತಿದೆ. ನಾಗರೆಯ ಜಡೆ ಗಡಿ ದಾಟುತ್ತಿದೆ, ಬೇಬಿ ಕಡಿ ಕೇಕೆ ಹಾಕುತ್ತಿದೆ. ಫ್ಯಾಷನ್ ರೋಗಕ್ಕೆ ಸಿಕ್ಕು ಸಂಸ್ಕೃತಿ ಎಲ್ಲ ಸೊರಗಿಸಲು ಹೊರಟಿದ್ದಾರೆ. ನಿನ್ನಂತ ಸುಂದರಿಯರು ಕಾಲವೇ ಬದಲಾಗುತ್ತಿರುವಾಗ ನೀನು ಯಾವ ಲೆಕ್ಕ? ಆಟ ಬಿಡದೆ ಸುಮ್ಮನೆ ಬಾರಲೇ ನನ್ನ ಪಕ್ಕ. ದೂರ ಸರಿದು ನಿಂತು ಮಾತನಾಡೋ ರಾಕ್ಷಸ. ಈ ನಾಡಿನ ಸಂಸ್ಕೃತಿಯ ಬಗ್ಗೆ ಮಾತನಾಡುತ್ತಿರುವ ನೀನು ಮಾಡಲು ಹೊರಟಿರುವುದಾದರೂ ಏತಕ್ಕಾಗಿ? ರಾಮನಂತೆ ಮಾತಿನಲ್ಲಿ, ಜೀವನದಲ್ಲಿ ರಾಮನಂತೆ ಇರುವೆ. ಏತಕ್ಕಾಗಿ? ನೀನು ಹುಟ್ಟಿ ಬಂದಿರುವ ರೀತಿ ನೀತಿ. ಕಾಲ ಕಾಲ ಕೆಟ್ಟಿಲ್ಲ ಕವಿತಾ, ಜನರಿಂದ ಕೆಟ್ಟಿದೆ ಈ ಜನರೆಲ್ಲ. ನನ್ನೊಂದು ರಾವಣರಿಗೆ ಹೋಲಿಸಿದೆ ಹೇಳಿದ ಕತೆ ಕರೆಕ್ಟ್ ಆಗಬೇಕಾದರೆ ಹಚ್ಚಬೇಕು ನಿನ್ನ ಬದುಕಿಗೆ ಬಣ್ಣ, ಬಿಚ್ಚಬೇಕು ನಿನ್ನ ಬಟ್ಟೆ. ಹತ್ತಿರ ಬಾರಲೇ ನನ್ನ ಬಣ್ಣದ ಚಿಟ್ಟೆ.
ಮುಂಚೆ ನೀನು ಬಂದಿರುವೆ. ಜಗಳ ಬೇಡ, ಹಂಚಿ ತಿನ್ನೋಣ. ಅಮಾಯನರ ರಾಕ್ಷಸ, ಹಂಚಿ ತಿನ್ನಲು ಅವಳೇನು ಅಣ್ಣಲ್ಲ, ಈ ನೆಲದ ಹೆಣ್ಣು. ಗೌರವಿಸಿದರೆ ನೋಡಲು ಉಳಿಯುವುದು ನಿನ್ನ ಕಣ್ಣು. ಕೆಟ್ಟ ದೃಷ್ಟಿ ಆಯ್ತದೆ, ನಿನ್ನ ದೇಹ ಸೇರುವುದು ಮಗನೇ ಅಣ್ಣ. ಅಣ್ಣ ಏ ನಾನು, ನಾನು ಹಾಕಿದ ಎಂತಳಿಗೂ ತಿಂದರು ಬದುಕಿರುವ ನಾಯಿ ನೀನು. ಪರಿಚಯ ಇಲ್ಲದ ಹೇಳೋ ಭರವಸೆ ಬಂದು ನನ್ನ ಸೇಡಿಗೆ ಬೆಲೆ ಆಗಬೇಡ. ಸುಮ್ಮನೆ ಇಲ್ಲಿಂದ ಹೊರಟೋಗಲೇ. ಹೋಗಬೇಕಾದವನು ನಾನಲ್ಲ ನರೇಂದ್ರ. ನೀನು ಪರಿಚಯವಿಲ್ಲ ಎಂದು ಅಪಾಯದಲ್ಲಿರುವ ಅಭಯನ್ನ ನಿನ್ನಂತ ರಣಹದ್ದಿನ ಕೈಗೆ ಒಪ್ಪಿಸಿ ಹೋಗುವ ರಣ ಹೇಳಿ ನಾನಲ್ಲ. ಹೇಳಿ ನಾನಲ್ಲ. ಏ ನಗ, ತೋಳಿನಲ್ಲಿ ಈ ನರೇಂದ್ರನ ಹೆಸರು ಕೆದರಿ ಗಂಡಸರ ಎದುರಿ ಹೆಂಗಸರಿ ಅಂತ ಸೋಗಾಗಿ ಜೀವನ ಸಾಗುತ್ತಿರುವಾಗ ನೀನೇನು ಮಹಾಭಾರತದ ಬಲ ಬಿಮ್ಮಲೇ ಬಡ ಭಿಕಾರ. ಲೇ ನರೇಂದ್ರ, ಮಹಾಭಾರತದ ಭೀಮ ನಾನಿಲ್ಲದಿರಬಹುದು, ಆದರೆ ಮಹಾಭಾರತದ ಕಥೆ ಕೇಳಿ ಬೆಳೆದಿರುವ ಬಹದ್ದೂರ್ ಗಂಡು ನಾನು. ಬಡ ಹೆಣ್ಣು ಮಕ್ಕಳು ಶೀಲ ಕೀಳಲು ಹೊರಟಿರುವ ನಿನ್ನಂತ ರಂಡಿ ಮಕ್ಕಳ ರುಂಡ ಚೆಂಡಾಡಲು ಬಂದಿರುವ ಕಲಿಯುಗದ ಭೀಮ ನಾನು. ಭೀಮನನ್ನ ತೋಳಿನಲ್ಲಿ ಬಲವಿಲ್ಲ, ಬದುಕಲು ಹಣವಿಲ್ಲ, ತಿನ್ನಲು ಕೂಲಿಲ್ಲ, ಆದರೆಂತ ಸೊಕ್ಕಿನ ಮಾತುಗಳಿಗೆ ಮಿತಿಯಿಲ್ಲ. ಏ ನಗ, ನನ್ನ ಪ್ರತಿ ಒಂದು ಹಾಸ್ಯಕ್ಕೆ ಅಡ್ಡ ಬರ್ತಿರುವ ನಿನ್ನನ್ನು ಸರ್ವನಾಶ ಮಾಡದೆ ಬಿಡಲಾರೆ. ಬರುತ್ತೇನೆ. ಹೋಗಲೇ ಮಗನೇ ಹೋಗು. ನೀನೇನು ನನ್ನ ಸರ್ವನಾಶ ಮಾಡುವುದು? ನಿನ್ನ ಸರ್ವನಾಶ ಮಾಡಲು ಆ ಶಿವ ಇಲ್ಲಿಗೆ ನನ್ನನ್ನು ಸೃಷ್ಟಿಸಿದ್ದಾನೆ. ಹಾ ನೋಡಿ, ಇಂಥ ಕಾಮಕರು ಇರೋ ತನಕ ಹೆಣ್ಣು ಮಕ್ಕಳು ನಿರ್ಭಯವಾಗಿ ಸಂಚರಿಸಲು ಸಾಧ್ಯವಾಗುತ್ತಿಲ್ಲ. ಒತ್ತಿರುವ ಮುನ್ನ ಮನೆ ಸೇರಿಕೊಳ್ಳಿ, ನಾನಿನ್ನು ಬರುತ್ತೇನೆ. ಹಬ್ಬ, ಹುಲಿಯನ್ನು ಕಾದು ಬೇಟೆ ಆಡುವರನ್ನ ನೋಡಿದ್ದೇನೆ, ಆದರೆ ಹುಲಿಯ ಕೋಣೆಯನ್ನು ನುಗ್ಗಿ ಬೇಟೆ ಆಡುವರನ್ನ ಇದೇ ಮೊದಲ ಬಾರಿ ನೋಡಿದ್ದು. ಅಬ್ಬಬ್ಬ, ಅದೇನೋ ಧೈರ್ಯ! ಒಂದೇ ಕ್ಷಣದಲ್ಲಿ ನನ್ನ ಮನಸ್ಸನ್ನೇ ಕದ್ದು ಬಿಟ್ಟ ನನ್ನ ಮನರಾಜ.
ಸಿಂಗಾರಿ ನೋಡಲಿಲ್ಲ ಅಂದ್ರೆ ನನ್ನ ಮನಸ್ಸು ವಿಲವಿಲ್ಲ ಒದ್ದಾಡ್ತದೆ. ಯಾಕಂದ್ರೆ ನೀವು ನೋಡಿರಲ್ಲ ಹುಡುಗಿ ಹಂಗದ ಅಂತ. ಇವತ್ತೇನಾಗಲಿ ಸಿಂಗಾರಿ ಮುಂದೆ ಹೇಳೇ ಬಿಡ್ತೀನಿ, ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ. ನಿಮ್ಮ ಅತ್ತಿ ಮಗಳನ್ನ ಇದು ನಮ್ಮ ಮಾವನ ಮಗಳನ್ನ ಪ್ರೀತಿ ಮಾಡಕ್ಕೆ ಹಂಗಾರೆ ನಿಮ್ಮ ಅತ್ತಿ ಮಗಳನ್ನ ಪ್ರೀತಿ ಮಾಡಕ್ಕೆ ಏನ? ಅತ್ತೆ ಮಗಳಲ್ಲ ಸಿಂಗಾರಿ, ಅತ್ತೆ ಮಗಳಲ್ಲ ನಾನು. ಲೇ ಅದು ಯಾಕಂಗ ಅಷ್ಟೊಂದು ನುಲ್ಗಕತ್ತೀಯ? ಅದು ಯಾರಂತ ಬಗಳು? ಸೀರಿಯಸ್ ಶೂರ, ನನ್ನ ಪ್ರೀತಿ ಮಾಡಿ ಏನ್ ಮಾಡ್ಬೇಕಂತದೀಯೇ? ಮದುವೆ ಮಾಡಿಕೊಂಡು ವರ್ಷಕ್ಕೊಂದು ಲೆಕ್ಕ ಹಾಕಿದ್ರೆ 12 ವರ್ಷಕ್ಕೂ ಒಂದು 10 ಮಕ್ಕಳು ಪಡಿಬೇಕಂತದೀನ. ನಿಮ್ಮ ಅವನ ಮದುವೆಯಾಗ 12 ವರ್ಷಕ್ಕೆ 12 ಮಕ್ಕಳಾಗ್ತಾವ. ಅದು ಯಾಕೆ ಆಗ್ತಾವ ಅಂತ ಇಲ್ಲ ಸಿಗರೆ, ಅಷ್ಟೊಂದು ತಿಳಿತತಿಲ್ಲ ನಿನಗೆ. ಗಟ್ಟಿ ಕಾಳು ಉಳಿತಾವ, ಜಳ್ಳು ಕಾಳು ಕುದಿರಿ ಬಿಡ್ತಾವಲೇ. ಅದಕ್ಕೆ ಲೆಕ್ಕ 2 ಹುಸಿ ಹಿಡಿದು ಲೆಕ್ಕ ಹಾಕಿ ನೋಡ. ನೀನು ಬಾರಿ ಬುದ್ಧಿವಂತಿದೀಯ ಬಿಡು, ಬಾಳ ಬಹದ್ದೂರ ಗಂಡಿದಿ ಬಿಡಲೆ. ನೀನು ಮದುವೆ ಹಾಕಿ ಬಾರಿ ಪುಣ್ಯ ಪಡೆದಿರ್ತಾಳೆ. ಈಗ ಆಗಿದಳ ಆಲೆ ಬಾರಿ ಪುಣ್ಯ ಪಡೆದಿರ್ಬೋದು ಅಂತ. ಯಾರು ಯಾಕೆ ಪುಣ್ಯ ಮಾಡಿರ್ತಾರಲ್ಲೇ ಸಿಂಗರಿ? ನೀನೇ ಪುಣ್ಯ ಮಾಡಿ ಅಂತ ನೀನು ಒಪ್ಪಿರೆ ಇವತ್ತು ಮುಂದೆ ಲೇ ರಂಗ, ಅಷ್ಟೊಂದು ಅವಸರ ಬೇಡ. ನನಗೂ ಆಸೆ ಆಕಾಂಕ್ಷೆ ಅನ್ನೋದು. ನನ್ನ ಮದುವೆ ಆಗ ಹುಡುಗ ನನ್ನ ಇಷ್ಟ ಈಡೇರಿಸುವಂತನ ಆಗ್ಬೇಕಂತ ನನ್ನ ಮದುವೆ ಹಾಕಿನಿ. ನಿನ್ನ ಆಸೆ ಏನಂತ ಹೇಳ ಸಿಂಗರಿ? ಚಿಟ್ಟಿಗೆ ಹೊಡೆದ್ರಾಗ ನಿನ್ನ ಆಸೆ ಈಡೇರಿಸ್ತೀನಿ. ಅಯ್ಯ ನೀನು ಆ ಚಂದ್ರಲೋಕನ ಭೂಮಿಗಳ ಸಂಗ್ರಹಿಸ್ಬಿಡ್ತೀನಿ. ನೀ ಎಲ್ಲಿಂದ ಎಲ್ಲಿಗೆ ಹೋಗ್ತೀಯ ಮರೆ? ನಾ ಏನಾದ್ರೂ ಚಂದ್ರಲೋಕ ಬೇಡ ಅಂದ್ರ ನನಗೆ ಕಣ್ಣು ಕಾಣೋದು ದೊಡ್ಡು, ನಾನು ಹೆಂಗ್ ಬರೋದು ಹಂಗ. ಹೌದೇನ? ಅಲ್ಲ, ನಾನು ಚಂದ್ರಲೋಕ ಬೇಡ ಅಂದ್ರೆ ಏನ್ ಮಾಡ್ತೀಯ ಅಂತ ಮತ್ತೆ ಮ್ಯಾಕ್ ಏರ್ಸ್ಬಿಡ್ತೀನಿ. ಕೇಳ, ನೀನು ಮ್ಯಾಕ್ ಏರ್ಸೋದು ಕೆಳಗೆ ಇಳಿಸೋದ್ರ ಭಾರಿ ಫಸ್ಟ್ ಇದೆ ಅಂತ ಗೊತ್ತಾಗ್ಬಿಟ್ಟೈತಿ. ಅಂದಂಗ ನನಗೆ ಏನ್ ಹುಡುಗರ ತಂದಿದೀಯ? ಜೋಮ್ನಾಗಿರೋದೆಲ್ಲ ತೆಗಿ. ನಾನು ಕೊಟ್ಟದ ಉಡುಗೊರೆ ನೀನಾಗುವೆ ಪ್ರೀತಿಯ ಕುದುರೆ. ಹೌದೇನ? ನೀನಾಗಿಯೇ ನನ್ನ ಆಸರೆಯ ಕುದುರೆ. ಆಸರೆ
ಜೊತೆಗೆ ಪ್ರೀತಿಯ ಉರಿ ಸುತ್ತಿ ನಾನು ಆಡಿಸುವೆ. ನಾಟಕದ ಹುಡುಗರು ಕೊಡ್ತಾರೆ ಕಿಸ ಚದುವಿನ ಚಿತ್ತಾರ ನಾವು ಹೋಗೋದು ಎತ್ತಾರ ಚದುವಿನ ಚಿತ್ತಾರ ನಾವು ಹೋಗೋದು ಎತ್ತಾರ ತೆಗೆದು ಬಿಟ್ರ ಅಂದೆ ಹಂಗ ನಿನ್ನ ಮುಖ ಹಾಕೈತಿ ನೋಡ್ ಕೋತಿ. ನಾನು ಯಾರಂದ್ರೆ ನಿನಗೆ ಗೊತ್ತಾಗಲ್ಲ. ನಾನು ಕಡೆ
ರವಿಚಂದ್ರನ, ಇಲ್ಲ ಡಾಕ್ಟರ್ ರಾಜ್ಕುಮಾರ್, ಇಲ್ಲ ರಜನಿಕಾಂತ್. ಅವ್ರ ಅಭಿನಯ ಮೆಚ್ಚಿ ಉಚ್ಚತ್ವ ಕುಣಿದಾಡುವ ಅಭಿನಯ ಅಂದ್ರೆ ನಾನು ಯಾರಂದ್ರೆ ನಿಮಗೆ ಗೊತ್ತಾಗಲಿಲ್ಲ. ಸಿಂಗರ ನಾನ್ ಕಡೆ ಸಿಂಗರ ಪಾಪ ಲೇ, ನಿನಗೇನು ಬಂದಿತ್ತ ಇಂಥ ವೇಷ ಧರಿಸಿದೆಯಲ್ಲ? ಅಲ್ಲ, ನಿನಗಿನ್ನೇನು ವ್ಯಾಪಾರ ಮಾಡಕ್ ಬೇರೆ ದಂಧೆ ಇರ್ಲಿಲ್ಲ ಏನ? ಏ ಸಿಂಗರ ಮಾಡಕ್ ಆಗುದ? ನಾ ಮಾಡುವ ವೃತ್ತಿ ಒಳಗೆ ಸದ್ಯ ಇರ್ಬೇಕು. ಹೌದೇನ? ಹಂಗಾದ್ರೆ ನೀನ್ ನಮ್ಮವನಾದ ಮೇಲೆ ನಾನು ನಿನ್ನ ಹತ್ರ ವ್ಯಾಪಾರ ಮಾಡ್ದಂಗಿರ್ತೀನೇನ? ನನಗ ಮಿಂಚುದಾಯ್ತೆಲ್ಲ ಮಿಡಿ ಮಿಡಿ ಟಿಕ್ಲಿ ಕೊಡ್ತೀಯ? ಸಿಂಗರ ನಿನ್ನ ಮುಂದ್ಯಾಕ ಹೇಳ್ಕೊಡ್ತೀನಿ ತಗ, ನೀನು ಕೇಳಿದ್ರೆ ನಾನು ಹೇಳ್ಕೊಡ್ತೀನಿ. ಲೇ, ಹಂಗಾದ್ರ ಹತ್ರ ಬಾಯ್, ನಾನು ನಿನ್ನ ಹತ್ರ ಏನೋ ಒಂದು ಹೇಳ್ತೀನಿ, ಅದನ್ನ ಯಾರ ಹತ್ರನೇ ಹೇಳ್ಬಾರ್ದು, ಆಯ್ತೇನ? ನನ್ನೇ ಗೊತ್ತಾದ್ ಬಿಡ ನೀನ್ ಏನು ಕೇಳ್ತಿ ಅಂತ. ಹಂಗಾದ್ರೆ ಏನ್ ಹೇಳು? ಅದ ನಾನ್ ನಿನ್ನ ಮನಸಾರ ಪ್ರೀತಿ ಮಾಡ್ತೀನಿ ಅಂತ ಅಯ್ಯ, ಹೇಳ್ತೀನಿ ನೀನು. ಅದ್ ನೀವು ಕಾಣ್ಬೇಡ ಬಿಡ. ನಾನು ಹೇಳಿದ್ದು ಹಂಗಲ್ಲ, ನನ್ನ ಹತ್ರ ಕಾಸಿಲ್ಲ, ಒಂದೇರ್ಪಿನ ಮುದ್ರಿ ಕೊಡು ಅಂತ ಕೇಳು. ಏ ಸಿಂಗರ ಒಂದೇ ಹೇಳ್ಕೊಡ್ತೀನಿ ಎರಡು. ಹಂಗಾದ್ರ ನೀನು ನಿನ್ನ ಕೈಯಾರ ಹೇರ್ಪಿನ್ ನನ್ನ ತುರುಬಿಗಾಕ್ತೇನ? ಆದ್ರ ಈ ಊರಿನ ಸಂಪೂರ್ಣ ಮಾಹಿತಿನ ನನಗೆ ತಿಳಿಸ್ಬೇಕು ಸಿಂಗರ. ನೀನು ಕೇಳೋದ ಚಾನಲ್ ಕೊಡೋದಚ್ಚ ಹತ್ರ ಬಾರ ಮಾತ್ರ ಈ ಹೇರ್ಪಿನ ಹತ್ರ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ನಿಂತಿದವಲ್ಲಪ್ಪ, ಯಾವ ನಮ್ಮ ಸಿಂಗಾರಿ ನಮ್ಮ ಪಾಪುವಾಗಿ ತೆಗೆದನಲ್ಲ. ಏನಪ್ಪ ಮಗನ, ನಮ್ಮೂರಿಗೆ ಬಂದು ನಮ್ಮೂರು ಹುಡುಗಿ ತಲೆ ಕೈ ಹಾಕಿ ಏಪಿ ನಡಕಚ್ಚಲ್ಲ, ಎಷ್ಟು ಧೈರ್ಯಲೇ ಮಗನ? ನನ್ನ ಸಿಂಗರ ಸಿಂಗಾರಿ ಒಬ್ಬಳೆ ನಾನು ಸಿಗಿಸಕಚ್ಚಿನ ಮಗನ. ಏ ಪಾಪ್ಯ, ಅವಳಿಗೋಸ್ಕರ ಕುರಿ ದನೆಲ್ಲ ಬಿಟ್ಟು ಕಾಯ್ದುಕೊಂಡು ಕೂತರ ಮಗ ನಾನು. ಅವಳು ನಿನ್ನ ಸಿಂಗಾರಿ ಅಂತೇಳಲೇ ಮಗನ. ಇನ್ನ ಈ ಊರಿಗೆ ಬರ್ದಂಗೆ ಮಾಡಿಬಿಡ್ತೀನಿ ನೋಡು ಮಗನ. ನೋಡ್ರಪ್ಪ ನೋಡ್ರ, ಇವನಿಗೆ ಈ ಊರಿಗೆ ಹೋದಂಗೆ ಮಾಡೋ ಸಿದ್ಧೈತೆ ಐತೈತೆ. ಹೋಗಲೇ ಸಿಂಗ ಕುರಿಯ ಸಿದ್ಧನ್ನು ಕರ್ಕೊಂಡು ನಿಜ ನಮಗಿಲ್ಲ, ನಮ್ಮ ಕೆಸಿನ ಕೆರೆ ಸಿಕ್ಕತ್ತಿಗೆ ಐತ್ ನೋಡು ಮಗನ. ಅವಳು ಏನಾದ್ರೂ ಮನಸ್ಸು ಮಾಡಿ ಮತ್ತು ಮುದ್ದಳ ತಿನ್ನಿಸ್ಲ ಅಂದ್ರ ನೀನೇ ನೆಗದು ಬಿದ್ದು ಬಿಡ್ತೀನಿ ನೋಡು ಮಗನ. ಮತ್ತನ ನಾವು ಬೆಳಗ್ಗೆ ಉಂಟ 101 ನಿಂಬೆ ಕುಡಿಯ ಸೋಡ ಮಗನೇ ಎಷ್ಟೇ ನಿನಗೆ ಸಕ್ಕು ಅತ್ತೆ ಬಗ್ಗೆ ಮಾತಾಡ್ತೇನೆ ಮಗನ. ಅವಳು ಅಂದ್ರೆ ಏನಂತ ಗೊತ್ತಾಯ್ತ ನಿನಗೆ? ಲೇ ನಿಂಗ ಇದು ಯಾಕ ನೀನು ಕೋಪ ನೆತ್ತಿಗೆ ಹೆರಿಸ್ಕೊಂಡಿದ್ಯಾ? ಮತ್ತೇನಲ್ಲ ಸಿಂಗಾರಿ, ಈ ನಡೋ ಬೀದಿಯಾಗಿ ನಿಂತ್ಕೊಂಡು ಇಂಥ ಈ ಮಂಜಾನ್ ಕೂಟ ತಲೆಗೆ ಏರ್ತೀನಿ ಹಾಕ್ಸಂತೀಯಲ್ಲ, ನನಗೆ ಹಂಗಾಗಿ ಬೇಡ ಹೇಳು. ಅಯ್ಯ, ನಾನು ಹೇಳ್ತೀನಿ ಹಾಕ್ತೀನಿ ಅಂದ್ರೆ ನಾನು ಹಾಕಿಸ್ಕೊಂಡೆ. ಅಲ್ಲಲ್ಲಿ ಈ ಅವ ಕುಕ್ಸೈಟ ಕೊಡ್ತಾನಂದ್ರೆ ಏನ್ ಬೇಕಾದ್ರೂ ಕೊಟ್ಬಿಡ್ತೇನ ಸಿಂಗಾರ? ಏನ್ ಬೇಕಾದ್ರೂ ಕೊಡ್ತೀನಿ, ತಪ್ಪೇನೈತಿ? ತಗೋದು ಬಿಟ್ಟೆ ಅಂದ್ರೆ ನೋಡು, ನಮ್ಮ ಊರು ಗಂಡಸರು ಮರ್ಯಾದೆಲ್ಲ ತಗೋದು ಬಿಟ್ಟೆ ಸಿಂಗಾರ. ಅಯ್ಯ, ನಿಮ್ಮ ಮೌನ ನೀನೇನು ಕೊಡಂಗಿಲ್ಲ ತರಂಗಿಲ್ಲ, ಬರ ಒಯ್ಯಕ್ ಹತ್ತೇನಾ?
ಚಿನ್ನ ಅಲ್ಲ, ನನ್ನ ಬಂಗಾರ ಅಲ್ಲ, ಸಮಾಧಾನ ಮಾಡ್ಕೋ. ಲೇ ಪಕ್ಕ ಎಷ್ಟು ಹೇಳಲಿ ಹೇಳ್ತೀನಿ ರೊಕ್ಕ. ಒಂದು ಬಟ್ಲಿ ಮೇಲಮ್ಮ ಇನ್ನೊಂದು ಅಲ್ಲಿ ಕೊಡ್ತಾಳೆ ಮಗನ. ನನ್ನ ಸಿಂಗಾರ ಅಂದ್ರೆ ನೋಡು ಮಗನ. ಪಾಪ ನಿಂಗ ನೀವಿಬ್ರು ಕೆಟ್ಟಾರ ಬಿಡ್ರ, ನೀವಿಬ್ರು ಅಂದ್ರೆ ನನಗೆ ಭಾರಿ ಇಷ್ಟ. ಅದೇ ನೋಡಲಿ ಸಿಂಗಾರಿ ಕಷ್ಟ ಆಗಿರೋದು. ನೀವಿಬ್ರು ಈಗ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಿಮ್ಗೆ ಭಾರಿ ಮುಂದೆ ನಷ್ಟ. ಈ ನಿಂಗ ದುಷ್ಟ ಮುಳ್ಳ ಮಗ. ನೀವ್ ಹಿಂಗ ಮಾಡ್ತಿದ್ರೆ ನಾನು ಇಲ್ಲಿಂದ ಹೋಗ್ತೀನಿ ನೋಡ್ರಿ ಬೇಗ. ಅಕ್ಕ ಮಾಡಬೇಡಲ್ಲ ಸಿಂಗಾರಿ, ಹೋಗದಿರು ಬೇಗ, ವಿಶಾಲವಾಗಿದೆ ಜಾಗ. ಆಡಿ ಕೂಗಾಡ್ತು ಸೇರ್ಸೋಣ ರಾಗ. ಮತ್ತೆ ಕತ್ತಡ ನೋಡಲ್ಲ ಹುಡುಗರೆಲ್ಲ ಕಾಯ್ತದ, ಶುರು ಮಾಡ. ದೇವ, ಸತ್ಯವೇ ಜೀವನೆಂದುಕೊಂಡಿದ್ದಕ್ಕೆ ನಾನನ್ನ ಸುಜಾತನನ್ನು ಕಳೆದುಕೊಂಡೆ. ಸಾಯುವ ವಯಸ್ಸು ಅವಳದಲ್ಲ, ಕೊರಗುವ ವಯಸ್ಸು ನನ್ನದಲ್ಲ. ಯಾವ ಪಾಪಕ್ಕಾಗಿ ಈ ಶಿಕ್ಷೆ ದೇವ, ಈ ಶಿಕ್ಷೆ ಹೇಳಪ್ಪ ಹೇಳು. ಹೇಡಿನ ಗಿರಿಗನ ಸುಜಾತ ಸ್ವರ್ಗವನ್ನು ಸೇರಿದ್ದಾಯಿತು. ಆದರೂ ಈ ದೇವರ ಗಿರಿಯಲ್ಲಿ ಕೊಲೆ ಸುಲಿಗೆ ಬಡವರ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೀತಿದೆ ದೇವ, ನಿರಂತರವಾಗಿ ನಡೀತಿದೆ. ಈ ಅನ್ಯಾಯಕ್ಕೆ ಕೊನೆವೇ ಎಲ್ಲವೇನಪ್ಪ ದೇವ, ಕೊನೆ ಇಲ್ಲವೇ? ಅಧಿಕಾರ ದಾಸದೆ ಅಹಂಕಾರದಿಂದ ಮಾತನಾಡುತ್ತಿರುವ ತಂದ್ರಾಜ್ಮದರೇನು ಸೂಚಿಸಿದೆ. ಈ ದೇವಗಿರಿ ಜನ ನೆಮ್ಮದಾಗಿ ನಿಟ್ಟುಸಿರು ಬಿಡಲು ಸಾಧ್ಯ. ಆ ಸಮಯಕ್ಕಾಗಿ ಕಾಯುತ್ತಿದ್ದೇನೆ ದೇವ, ಕಾಯುತ್ತಿದ್ದೇನೆ. ಅವರ ಪಾಪದ ಕೊಡ ತುಂಬಿದಂತೆ ನನ್ನ ತಮ್ಮನಾಗ ನನ್ನ ರಾಷ್ಟ್ರದ ಉಂಟವನ್ನು ಚೆಂಡಿನಂತ ಆರಿಸುವನು. ಆ ದಿನಕ್ಕಾಗಿ ಕಾಯುತ್ತಿದ್ದೇನೆ ದೇವ, ಕಾಯುತ್ತಿದ್ದೇನೆ.
ತಿಳಿಯಲು ವಿಜಯ ಗೆಳೆಯನ ಮನೆಗೆ ಹೋಗಿರಬಹುದಲ್ಲ? ಮಾವ, ಅವನು ಬರೆದ PSI ಪರೀಕ್ಷೆ ಪಾಸ್ ಆಗಿದೆ ಮಾವ. ಇನ್ನೇನು ಆದೇಶ ಪತ್ರ ಬರುವುದು ಬಾಕಿ ಇದೆ ಅಷ್ಟೇ. ಹಾಗಿದ್ದರೆ ಅವನು ಎಲ್ಲಿಗೆ ಹೋಗಿರಬಹುದು? ನನಗೂ ಅದೇ ಚಿಂತೆ ಮಾವ. ದೇವರಂತಿದ್ದ ಅಕ್ಕನ ಸಾವು ಆಕಸ್ಮಿಕ ಎಂದು ಹೇಳುತ್ತಿದ್ದೀರಿ, ಆದರೆ ನನಗೆ ನಂಬಕ್ಕಾಗ್ತಾ ಇಲ್ಲ ಮಾವ. ನಂಬಬೇಕು ಸೇವಂತಿ, ನಂಬಬೇಕು. ನನ್ನ ಬಾಳಿನ ಜ್ಯೋತಿಯಾಗಿದ್ದ ನನ್ನ ಸುಜಾತ ನನ್ನಿಂದ ದೂರ ಆಗಲು ನಾನೇ ಕಾರಣವಮ್ಮ, ನಾನೇ ಕಾರಣ. ಧರ್ಮದ ಪರ ನಿಂತವನು ನಾನು, ಆದರೆ ನನ್ನ ಧರ್ಮ ಪತ್ನಿಯ ಪ್ರಾಣವನ್ನು ಆ ಪರಶುವನ್ನು ಕಿತ್ತುಕೊಂಡನಮ್ಮ, ಕಿತ್ತುಕೊಂಡನು. ಮಾವ, ಅಕ್ಕರ ಕೈ ತುತ್ತು ಎತ್ತ ತಾಯಿಯ ಸ್ಥಾನದಲ್ಲಿ ನಿಂತು ಸಾಕಿದವಳು ನಮ್ಮ ಸುಜಾತ. ಅವಳು ಸತ್ತಾಗ ಕೊನೆಯದಾಗಿ ಅವಳ ಮುಖ ನೋಡುವ ಭಾಗ್ಯ ನನಗೆ ಸಿಗಲಿಲ್ಲ ಮಾವ, ನನಗೆ ಸಿಗಲಿಲ್ಲ. ಅದರಂತೆಯೇ ವಿಜಯ ಮಾವನನ್ನು ಎಲ್ಲಿ ಕಳೆದುಕೊಳ್ಳುತ್ತೀನೋ ಎಂಬ ಭಯ ನನಗೆ. ಹೇ ಉಚಿ, ವಿಜಯ ಈ ಮನೆ ಮಗ. ಅವನ ಪ್ರಾಣಕ್ಕೆ ಕೊತ್ತು ತರುವ ಗಂಡು ಈ ಭೂಮಿಯಲ್ಲೇ ಇಲ್ಲ. ಒಂದು ವೇಳೆ ಹುಟ್ಟಿದರು ಅವರ ಹುಟ್ಟಡಗಿಸಲು ಹುಲಿಯಂತೆ ಹೋಗಿ ಹರಿದು ತಿಂದು ಹಬ್ಬ ಮಾಡೋ ನನ್ನ ತಮ್ಮ ನಾಗ. ಹೌದು ಹೌದು ಮಾವ, ವಿಜಯ ಮಾವನಿಗೆ ವಿಷಯ ತಿಳಿಸಿ, ನಾಗ ಮಾವನಿಗೆ ವಿಷಯ ತಿಳಿಸಿ ವಿಜಯ ಮಾವನನ್ನು ಬೇಗ ಮನೆಗೆ ಬರುವಂತೆ ಮಾಡಿ. ಸೌತಿ, ವಿಜಯ ಈ ಮನೆಯ ಮಗ. ನಾಗ ನನ್ನ ತಮ್ಮ ಮಾತ್ರ ಅಲ್ಲ, ಈ ನಾಡಿನ ಹೆಮ್ಮೆಯ ಮಗ. ಎಲ್ಲಿ ಅನ್ಯಾಯ ನಡೀತದೋ ಅಲ್ಲಿ ನಾಗ ಇರುತ್ತಾನೆ. ಚಿಂತಿಸಬೇಡ ಸೇವಂತಿ, ವಿಜಯ ಕ್ಷೇಮವಾಗಿ ಮನೆಗೆ ಬರುತ್ತಾರೆ. ಬಾರಮ್ಮ ಹೋಗೋಣ. ಧರ್ಮ ಹೇಗಿದ ಮಗನೇ ನನ್ನ ಮರ್ಮ. ಒಂದು ಕೌರವರ ಕುತಂತ್ರ ತಾಟಕ್ಕೆ ಗುರಿಯಾಗಿ ಪಾಂಡವರದರು ವಾಸಕ್ಕೆ. ಆದರೆ ಇಂದು ಈ ತನವಂತನ ತನ್ನ ರಾಜನ ಕೊರಕೋಪಕ್ಕೆ ಬಲಿಯಾಗಿರೋರು ಈ ದೇವರಗಿರಿಯ ಧರ್ಮದ ಸಂಬಂಧಿರು ನನ್ನ ಬಂಧನದಲ್ಲಿ. ಏಟಿಗೆ ಎದುರೇಟು ಕೊಟ್ಟಾದರೆ ಈ ತನ್ನ ರಾಜನಾಟ ದಿಟವಾಗುವುದು. ನಾಗ, ಹೇಗಿದೆ ಈ ತನ್ನ ರಾಜನ ಚಮತ್ಕಾರ? ಚೆನ್ನಾಗಿದೆ, ಆದರೆ ಅದು ನಿರಂತರವಲ್ಲ. ಏಕೆಂದರೆ ಧರ್ಮಣ್ಣನ ತಮ್ಮಂದಿರಾದ ನಮಗೆ ದಾನದ ಮಾರ್ಗವೂ ಗೊತ್ತು, ದಂಡಿಸುವ ಮಾರ್ಗವೂ ಗೊತ್ತು. ದಂಡಿಸುವ ಮಾರ್ಗ? ಏ ನಾಗ, ಈ ತಾಂಡಿಗೆ ನನ್ನನ್ನು ದಂಡಿಸುವ ಧೈರ್ಯ ನಿನಗಿದೆಯಾ? ಏ ನಾಗ, ಅದು ಕನಸಿನ ಮಾತು. ಏಕೆಂದರೆ ಕಪಟ ನಾಟಕ ರಚಿಸುವ ನಾಯಕ ನಾನು. ಇರಬಹುದು, ಆದರೆ ನಿನ್ನಂತಗಳ ನಾಯಕರಿಗೆ ಅಂತ್ಯೋಡುವ ಹುಲಿಗಳು ನಾವು. ಸುಮ್ಮನೆ ಕಟ್ಟಿದ ಗಟ್ಟುಗಳನ್ನು ಹೆಚ್ಚು ಬಿಡು, ಹೆಚ್ಚು ಬಿಡು. ಏ ವಿಜಯ, ಬಿಚ್ಚಿ ಬಿಡೋ ಬಯಕೆ ನನಗೂ ಇದೆ, ಆದರೆ ನನ್ನ ಮನದ ಆಸೆ ನೀರಿಸಬೇಕೆ ನಿನಗಿದೆಯಾ? ಬಯಕೆ ಏನೊಂದು ಮಗಳು ನ್ಯಾಯದ ಬರುವಾಗಿದ್ದರೆ ನೋಡೋಣ. ಏ ವಿಜಯ, ಧರ್ಮಾಧಿಕಾರಿ ಆಗಬೇಕೆಂಬ ನನ್ನ ಆಸೆ ನಿನ್ನಣ್ಣ ಧರ್ಮ ವಿರೋಧ ವ್ಯಕ್ತಪಡಿಸುತ್ತಿದ್ದಾನೆ. ಅವನ ಮನವನ್ನು ನೀವು ಪರಿವರ್ತಿಸಬೇಕು. ಗುರಿ ಹಿರಿಯರ ಸ್ಥಾನಮಾನ ಅರಿವು ನಿನಗಿಲ್ಲದಿರಬಹುದು, ಆದರೆ ಹಿರಿಯಣ್ಣನಿಗೆ ಬುದ್ಧಿಗಳ ಮಟ್ಟಕ್ಕೆ ನಾವಿನ್ನು ಬೆಳೆದಿಲ್ಲ.
ನನ್ನ ಮಾತನ್ನು ಮೀರಿ ನಿಡುವೆಯೋ? ನೀನು ಯಾವ ದೊಡ್ಡ ನಾಗರಿಕ ಬೆಲೆ ಕೊಡಬೇಕು? ನನ್ನ ಅಣ್ಣನ ಬಾಲ ಧೂಳಿಗೆ ಧೂಳು. ಏ ಬಡಬಿಕಾರಿಗಳ ಮಗನೇ, ಬಂಧನದಲ್ಲಿರುವುದನ್ನು ಬರೆತು ಹೋಗಿ ಬಂದಂತ ಮಗಳವಯ್ಯ ಹಂಗ ನೇರಿಲ್ಲ. ಹಂಗ ಏನಿಲ್ಲ. ತಾನಲ್ಲ ಚಾಟಿಯನ್ನು ವಿಜಯ ಏಟು ತಿಂದು ಸಾಯಬೇಡ ಮಗನೇ, ಸುಮ್ಮನೆ ನಾನು ಹೇಳಿದಂತೆ ಕೇಳು. ಏತಂದ್ರ ನಿನಗೆ ತಾಕತ್ತಿದ್ದರೆ ಕಟ್ಟಿದ ಕಟ್ಟುಗಳನ್ನು ತುಂಡರಿಸಿ ಆ ಕಾಲಕ್ಕೆ ಬಾ. ಆಗ ನೀನು ಒಬ್ಬ ವೀರ ಎಂದು ನಾನು ಭಾವಿಸುತ್ತೇನೆ. ಅದನ್ನ ಬಿಟ್ಟು ಗಟ್ಟಿ ಹಾಕಿ ಹೊಡೆದರೆ ನಾನು ನಿನ್ನನ್ನ ಕರೆಯಬೇಕಾಗುತ್ತದೆ ರಣಯೇಡಿ ಎಂದು. ಕಪ್ಪಿನ ತನ್ನಿಂದ ತಾನೇ ಬಾಗುದಿಲ್ಲ ಮರಿ. ನಮ್ಮಿಷ್ಟಕ್ಕೆ ತಕ್ಕಂತೆ ಬಾಗಬೇಕಾದರೆ ಕಪ್ಪಿನ ಕಾಸು ಬಿಡಬೇಕು. ಕಪ್ಪಿದ ನಿಮ್ಮಂತ ಗುರಿಗಳನ್ನು ಕತ್ತರಿಸಬೇಕು. ಏ ವಿಜಯ, ಏಳು ತಿಂದು ಸಾಯಬೇಡ ಮಗನೇ, ಹೇಳುತ್ತೆ ಕೇಳು. ಗರತಿ ಹೊಟ್ಟೆಯಲ್ಲಿ ಹುಟ್ಟಿದ ನೀನೆಷ್ಟೇ ಶಿಕ್ಷೆ ಕೊಟ್ಟರೆ ಇಳಿರುವುದಿಲ್ಲ. ನನ್ನ ಅಣ್ಣದರ ಮಾತೆ ನನ್ನ ಮಾತು. ಏ ವಿಜಯ, ನಿನ್ನ ಮಾತನ್ನು ಬದಲಾಯಿಸೋ ಮಾರ್ಗ ನನಗೆ ಚೆನ್ನಾಗಿ ಗೊತ್ತಾ. ಹೆಣ್ಣು ಮಗನೇ, ಈ ಜಾತಿ ಏಟಂತ ಗಂಡೆದೆಯ ಗರತಿ ಹೊಟ್ಟಲ್ಲಿ ಹುಟ್ಟಿದ ಗಂಡುಗಳನ್ನ ನೀನು ಕೊಡೋ ಚಾಟಿ ಏಟು ನನಗ್ಯಾವ ಲೆಕ್ಕ? ಲೆಕ್ಕ? ಏ ವಿಜಯ, ಲೆಕ್ಕದಲ್ಲಿ ನಾನು ಪಕ್ಕ ವಿಜಯ. ಚಾಟಿ ಏಟು ಪಕ್ಕದ ನಿನಗೆ ಕಾದ ಕಪ್ಪಿನ ಸಾಲ ಹಾಕಿದ ತೋರಿಸುವೆ ಬರೆಯುವ ಲೆಕ್ಕ. ತೆಗೆದುಕೊಂಡು ಬಾ ಸಾಲ ಹಾಕಿಯನ್ನು. ನಮ್ಮ ಸಾಹುಕಾರಿ ಇರಂತ ಬಂದರೆ ಸತ್ತುಲದ ಶಿವನ ಬದಲೇ ತಮ್ಮ ಅಂತ ಗತಿ ನಿಮ್ಗೆ ಬರೋದು ಬೇಡ ಅಂದ್ರೆ ಮುಚ್ಚು ಬಾಯಿ. ಮುತ್ತು ಕೂರಿಗೆ ಕಾಲು ಒತ್ತುವ ಕೊಂದೆ ಕರುನಾಡಿನ ಕಲಿಗಳನ್ನು ಸಾವಿಗೆ ಅಂಜಿ ಹೇಳಿದಂತ ಕೇಳುವ ಮುರುಕರು ನಾವಲ್ಲ. ನಿನ್ನ ಸೇವೆ ನಿನ್ನ ಸಹಕಾರರಿಗಿರಲಿ. ಅದನ್ನ ಬಿಟ್ಟು ನಮಗೆ ಬುದ್ಧಿ ಹೇಳಲು ಬಂದರೆ ಮಾತನಾಡಲು ನಿನಗೆ ನಾಲಿಗೆ ಇರುವುದಿಲ್ಲ, ನಡೆದಾಡಲು ಕಾಲುಗಳು ಇರುವುದಿಲ್ಲ ಮಗನೇ, ನೆನಪಿರಲಿ. ಮಾಡು ಮಗನೇ ನಿನ್ನ ಪೌರುಷದ ಮಾತುಗಳನ್ನು. ನೀನಿರುವುದು ಈ ಚಂದ್ರಿಕನತನ ರಾಜನ ಕೋಟೆಯಲ್ಲಿ. ಇಲ್ಲಿಯವರೆಗೆ ನಿನ್ನ ತಮ್ಮ ವಿಜಯ ಈ ನನ್ನ ಚಾಟಿಯನ್ನ ನೋಡಿದ. ಆದರೆ ಈಗ ನೋಡು ಮಗನೇ ಈ ಚಾಟಿಯ ರುಚಿಯನ್ನ. ಕಟ್ಟಿ ಹಾಕಿ ಪೌರುಷ ತೋರಿಸುವ ನೀನ್ಯಾವ ಸೀಮೆಯ ಗಂಡ? ಗಂಡಾದರೆ ಕಟ್ಟಿದ ಕಟ್ಟುಗಳ
ಕಣ್ಣುಗಳನ್ನು ತುಂಡರಿಸಿ ಅಖಾಡಕ್ಕೆ ಬಾ. ಆಗ ನೀನು ಒಬ್ಬ ವೀರ ಎಂದು ನಾನು ಭಾವಿಸುತ್ತೇನೆ. ಅದನ್ನು ಕ್ಷಣ ಮಾತ್ರದಲ್ಲೇ ನಿನ್ನ ಸೊಕ್ಕನ್ನು ಅಡಗಿಸಿ ಬರೆಗೈಯಿಂದಲೇ ಭೂಮಿಯನ್ನು ಬಾಯಿ ಬಿಡಿಸಿ ನಿನ್ನನ್ನು ಜೀವಂತವಾಗಿ ಉಗಿದು ಬಿಡುವೆ. ಬಿತ್ತು ಬಾರದೆ ಕಟ್ಟಿದ ಕಟ್ಟುಗಳನ್ನು ಬಾಯಿಬಿಟ್ಟು ಸಣ್ಣ ನನ್ನ ಮಗನೇ, ಕಟ್ಟಿದ ಕಟ್ಟನ್ನು ಬಿಚ್ಚೆ ನನ್ನ ಪ್ರಾಣಕ್ಕೆ ನಾನೇ ಕುತ್ತು ತಂದುಕೊಳ್ಳುವ ಮೂರ್ಖ ನಾನಲ್ಲ. ನಿಮ್ಮಂತ ಭಿಕಾರಿಗಳು ಬದುಕಿದರೆ ನಮ್ಮಂತ ಆಸೆ ಈಡೇರುವುದಿಲ್ಲ. ಸಾವಿರಗಳೇ ಅನುಭವಿಸು ಮಗನೇ. ಏನು ಹೋಯ್ತು ಈಗ? ನನಗೆ ಎಡಗಣ್ಣ ಆರಕತ್ತೈತೆ. ಇದು ಅಪಾಯದ ಸೂಚನ್ರಿ. ಬದುಕಿದ್ರೆ ಮತ್ತೆ ಇವ್ರು ಸೊಕ್ಕ ಆಡಿಸ್ಬೋದು. ನಡಿಯೇ ಹೋಗಣ್ಣ. ನಿಜ ರಂಗಾರಿನ ಮಾತು. ನೀನು ಪಿ ಆದ್ರೂ ನಿನಗಿರೋ ಐಡಿಯಾ ನನಗಿಲ್ಲ. ನಡೆ ಹೋಗೋಣ. ಮಕ್ಕಳ ನನ್ನ ತಮ್ಮನಿಗೆ ಕಟ್ಟಿದ ಕಟ್ಟುಗಳನ್ನು ಈಗೇನಾದ್ರೂ ನಿಮ್ಮ ಸೌಕರ್ಯ ಇಲ್ಲಿದ್ರೆ ಅವನಿಗೆ ಸರಿಯಾಗಿ ಪಾಠ ಕಲಿದಿದ್ದು ಆ ನನ್ನ ಅಣ್ಣ. ಹಣದಾಸೆಗೆ ಎಣ್ಣವನ್ನು ತಿನ್ನುವ ಈ ಹದ್ದುಗಳಿಗೆ ಹೇಗೆ ತಿಳಿಯಬೇಕು ನಮ್ಮ ಸಾಹಸ? ಕೈಯ ನಿಮ್ಮನ್ನು ಜೀವಂತವಾಗಿ ಬಿಡುವುದಿಲ್ಲ ಮಕ್ಕಳ. ಬೇಡ ಬೇಡ, ಇವರನ್ನು ಕೊಲ್ಲಬೇಡ. ಇವರನ್ನು ಕಾನೂನಿಗೆ ಒಪ್ಪಿಸೋಣ. ಸರಿ, ನೀನು ಮನೆಗೆ ನಡಿ. ಇವರನ್ನು ನಾನು ಕಾನೂನಿಗೆ ಒಪ್ಪಿಸಿ ಬರುತ್ತೇನೆ. ಸರಿ ಅಣ್ಣ, ನಾನು ಬರುತ್ತೇನೆ. ಬೇಡ, ನನ್ನ ಕೊಳ್ಳಬೇಡ, ನನ್ನ ಬಿಟ್ಟು ಬೇಡ, ಹೋಗ್ಬಿಡ್ತೀವಿ. ಕೊಲ್ಲಬೇಡ. ಹಣ ಸಿಕ್ಕರೆ ಸಾಕು ಬಡ ಬಕ್ಕೋರ ಕೊಗ್ಗೋಲಿ ಮಾಡುವ ನಿಮ್ಮಂತ ಕಿರಾತಕರನ್ನು ನಾನು ಕೊಲ್ಲಬಾರದೆ? ಇಲ್ಲ ಕರಿಯ, ಎಲ್ಲಿಯವರೆಗೂ ಸಮಾಜದಲ್ಲಿ ನಿಮ್ಮಂತ ಕಟುಕರು ಇರುತ್ತಾರೋ ಅಲ್ಲಿಯವರೆಗೂ ನಮ್ಮಂತ ಬಡ ಬಗ್ಗರಿಗೆ ನೆಮ್ಮದಿನೇ ಇಲ್ಲ. ಹಣವೇ ಜೀವನ ಎಂದು ತಿಳಿದಿರುವ ಅದೆಷ್ಟೋ ಜನಗಳು ಬುದ್ಧಿ ಕಲಿಯಬೇಕು. ಇಂದು ನಿಮ್ಮ ಎಣಗಳನ್ನು ನೋಡಿ ಕೈ ಕಂಡು ಕಲಿ ಪರಶುರಾಮ. ಇಲ್ಲಿ ಹರಿದಿರುವ ನೆತ್ತರವನ್ನು ಕಂಡು ನೀನು ತತ್ತರಿಸಬೇಕು ಮಗನೇ. ಧನರಾಜ್ ಮತ್ತು ನರೇಂದ್ರನ ಉಸಿರು ನಿಲ್ಲಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ ಬರುತ್ತೇನೆ ಮಕ್ಕಳ. ಕವಿತಾ, ಧರ್ಮಾಧಿಕಾರಿಯ ಪಟ್ಟಕ್ಕಾಗಿ ಆ ದುಷ್ಟರ ಧರ್ಮಣ್ಣನ ಕುಟುಂಬಕ್ಕೆ ತುಂಬಾ ಕಷ್ಟ ಕೊಡ್ತಿದ್ದಾರೆ ಕವಿತಾ. ನಿಜ ಮಾವ, ಈ ಊರಿನಲ್ಲಿ ಧರ್ಮಣ್ಣನವರಿಗೆ ತುಂಬಾನೇ ಬೆಲೆ ಇದೆ, ಗೌರವವಿದೆ. ಹೇಗಾದ್ರೂ ಮಾಡಿ ಅವರನ್ನ ಕಷ್ಟದಿಂದ ದೂರ ಮಾಡಬೇಕು ಮಾವ. ಕಾಲ ಕೂಡಿ ಬರುವವರೆಗೂ ಈ ಊರಿನ ಜನರನ್ನು ನಾವು ಕಷ್ಟದಿಂದ ದೂರ ಮಾಡಲು ಸಾಧ್ಯವಿಲ್ಲ ಕವಿತಾ. ಮಾವ, ಹಾಗಾದ್ರೆ ಇಲ್ಲಿಯವರೆಗೂ ನಮಗೆ ವನವಾಸ. ನಮ್ಮ ಗುರಿ ಸೇರುವ ತನಕ ನಮ್ಮ ವನವಾಸಕ್ಕೆ ಅಂತ್ಯವೇ ಇಲ್ಲ ಕವಿತಾ. ಹೌದು ಮಾವ, ಈ ನಾಟಕವನ್ನು ಮುಂದುವರಿಸುವುದು ತುಂಬಾ ಕಷ್ಟ ಆಗುತ್ತದೆ. ಒಂದು ವೇಳೆ ಈ ನಮ್ಮ ನಾಟಕ ಬಯಲಾದರೆ ನಮ್ಮ ಗತಿ ಏನು ಮಾವ? ಸಾವಿಗೆ ಅಂಜಿದರೆ ಸಾಧನೆ ಆಗುವುದಿಲ್ಲ ಕವಿತಾ. ಈ ಕಥೆಗೆ ತಿರುವು ಬರಬೇಕಾದರೆ ನಿನ್ನಿಂದ ಇನ್ನೊಂದು ಕೆಲಸವಾಗಬೇಕು. ಅದೇನಿದೆ ಹೇಳಿ ಮಾವ, ನನ್ನ ಪ್ರಾಣವನ್ನು ಪಣಕ್ಕಿಟ್ಟಾದರೂ ನಿಮ್ಮ ಕೆಲಸವನ್ನು ಮಾಡುತ್ತೇನೆ. ಕವಿತಾ, ಆ ದುಷ್ಟ ನರೇಂದ್ರನನ್ನು ನಿನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಬೇಕು. ಓಹೋ, ನಾನು ಧನರಾಜನ ಜೊತೆ ಇರುವಾಗ ನಾನು ಅವನ ಸಹವಾಸ
ಮಾಡಿದರೆ ಅವನಿಗೆ ಅನುಮಾನ ಬರುವುದಿಲ್ಲವೇ ಮಾವ? ಕವಿತಾ, ನೀನು ಮೋಹದ ಬಲೆಯನ್ನು ಬೀಸು ಕವಿತಾ. ಬೇಟೆ ಬಂದು ಬಲೆಗೆ ಬೀಳುವಂತೆ ನಾನು ಮಾಡ್ತೇನೆ. ಮಾವ, ಉರಿ ಸುತ್ತಿ ಆಡುವ ಬುಗುರಿ ಆಟವನ್ನ ನಿಲ್ಲಿಸಬಹುದು, ಆದರೆ ನನ್ನ ಆಟಕ್ಕೆ ಸಿಕ್ಕವನನ್ನ ಆಟ ನಿಲ್ಲಿಸಲು ಸಾಧ್ಯವಿಲ್ಲ ಮಾವ. ಬಲೆ ಬಲೆ ಕವಿತಾ, ಬಲೆ. ನೀನು ಗಂಡಿದೆಯ ಹೆಣ್ಣೆನ್ನುವುದಕ್ಕೆ ಈಗ ನೀನು ಆಡಿದ ಮಾತೇ ಸಾಕ್ಷಿ. ನೀನು ನರೇಂದ್ರನನ್ನು ಯಾವತ್ತೂ ಭೇಟಿಯಾಗಬೇಕೆಂದು ನಾನು ತಿಳಿಸುತ್ತೇನೆ ಕವಿತಾ. ಕವಿತಾ, ಈ ನೊಂದಿರುವ ಈ ಮಾವನ ಮನಸ್ಸನ್ನು ಒಂದು ಸಾರಿ ಅಪುರಚನ.
ಜೊತೆ ನಕ್ಷತ್ರ ಇದ್ದರೆ ಚಂದ, ಸೇವಂತಿ ನನ್ನ ಜೊತೆ ಇದ್ದರೆ ಇನ್ನೂ ಚಂದ. ಅಲ್ಲ ನನ್ನ ಸೇವಂತಿ, ಕೈ ಬಿಡು ನೀಚ. ಏಕೆ ಇಲ್ಲಿಗೆ ಎಳೆದುಕೊಂಡು ಬಂದೆ? ನನ್ನ ಮನದ ಆಸೆಯನ್ನು ಈಡೇರಿಸಿಕೊಳ್ಳಲು ನಿನ್ನನ್ನು ಹಿಡಿದುಕೊಂಡು ಬಂದೆ. ಸೇವಂತಿ, ನಿನ್ನ ಶೀಲ ಉಳಿಬೇಕಾದರೆ ಆಡಿ ನರ್ತಿಸು, ಇಲ್ಲವಾದರೆ ಈ ನರೇಂದ್ರನ ನರಕ ರುಚಿಯನ್ನು ನಾನು ತೋರಿಸಿಬಿಡುತ್ತೇನೆ. ಬೇಡ ನರೇಂದ್ರ, ನಿನ್ನಾಸೆಯಂತೆ ನಾನು ಆಡಿ ಕುಣಿಯುತ್ತೇನೆ. ಬದುಕುವ ಲಕ್ಷಣ ನಿನಗಿದೆ. ಎನ್ನಾಡು ನಿನಗೆ ಸಮುದ್ರ ಕಂಠದಿಂದ ಹೊರಬೀಳಲಿ ರಾಗ. ಇನ್ನು ನನಗೆ ಶುರುವಾಗಿದೆ ರಾಜಯಾಗ.
ಈಗ ಹೋಗುವ ನನ್ನ ಚಿನ್ನ. ನಿನ್ನವರು ಎಲ್ಲರೂ ಇಲ್ಲಿಗೆ ಬರುತ್ತಾರೆ, ಸ್ವಲ್ಪ ತಾಳು.